ಇತ್ತೀಚಿನ ಸಂಚಿಕೆಗಳನ್ನು ಜಾಹೀರಾತಿನ ಕಿರಿಕಿರಿ ಇಲ್ಲದೆ ನೋಡಿ. ಏನ್ ಸತ್ಯ, ಇಷ್ಟೊಂದು ಖುಷಿಯಾಗಿದ್ಯಾ? ಅಮ್ಮ ಬೇಬಿ ಇಲ್ಲಿ ನೋಡು. ಓಹ್, ನಮ್ ಕಿರಣ್ ಬೇಡಿಯವ್ರ ಬಗ್ಗೆ ಆರ್ಟಿಕಲ್. ಎಲ್ಲಾ ರೀತಿ ಕುಖ್ಯಾತಿಗಳಿಗೆ ಪ್ರಖ್ಯಾತಿಯಾಗಿದ್ದ ತಿಹಾರ್ ಜೈಲಲ್ಲಿ ಇವರು ಕೈಗೊಂಡ ಸುಧಾರಣೆಗಳು ಅತ್ಯಂತ ಪ್ರಭಾವಶಾಲಿಯಾಗಿದೆ. ಯಾವುದಕ್ಕೂ ಅಂಜದೆ ಅಳುಕದೆ ಧೈರ್ಯವಾಗಿ ಮುನ್ನುಗ್ಗುವ ಸಾಹಸ ಪ್ರವೃತ್ತಿಯುಳ್ಳ ಕಿರಣ್ ಬೇಡಿ ಎಲ್ಲ ಹೆಣ್ಣು ಮಕ್ಕಳಿಗೂ ಮಾದರಿ. ವಾವ್ ಸತ್ಯ, ನಮ್ಮ ಕಿರಣ್ ಬೇಡಿಯವರು ಒಂಥರ ಸೂಪರ್. ನಿನ್ಗೆ ಗೊತ್ತಾ, ಒಂದು ಟೈಮಲ್ಲಿ ಈ ಕದೀಮರು ಕಳ್ಳರನ್ನೆಲ್ಲ ಗಡಗಡ ಅಂತ ಅಡಗಿಸ್ಬಿಟ್ಟಿದ್ರು. ನಾನು ಓದಿದ್ರೆ ಅವ್ರ ತರನೇ ಆಗ್ಬೋದಲ್ವಾ ಅಮಲ್ ಬೇಬಿ? ನಿನ್ಗೇನ್ ಸತ್ಯ, ಇವಾಗ್ಲೂ ಎಲ್ರೂ ನಡ್ಗಿಸ್ತಿಯಲ್ಲ. ತಮಾಷೆ ಮಾಡ್ಬೇಡ ಅಮಲ್ ಬೇಬಿ, ನಾನು ಸೀರಿಯಸ್ ಆಗಿ ಹೇಳಿದ್ದು. ನಾನೇನ್ ಜೋಕ ಮಾಡ್ತಾ ಇದ್ದೀನಿ, ನಾನು ಸೀರಿಯಸ್ ಆಗಿ ಹೇಳ್ತಾ ಇರೋದು. ರೌಡಿ ಬೇಬಿ ನೀನು, ಅಕ್ಕ ಬಾಂಡು. ನಿಮ್ ಏರಿಯಾದಲ್ಲಿ ನೀನೊಂಥರ ಲೇಡಿ ಡಾನು. ಸತ್ಯ ಸತ್ಯ, ನನ್ನ ಮಾತು ಕೇಳ ಸತ್ಯ. ಅವತ್ತೇನೋ ಈ ವಿಷಯ ತಮಾಷೆಗೆ ಹೇಳಿದ್ಲು ಅನ್ಕೊಂಡೆ, ಆದರೆ ಇವಳು ನೋಡಿದ್ರೆ ಈ ವಿಷಯ ಇಷ್ಟೊಂದು ಸೀರಿಯಸ್ ಆಗಿ ತಗೊಂಡಿದ್ದಾಳಲ್ಲ. ದಿವ್ಯಾ, ಮನಸಲ್ಲೇ ಯಾರಿಗೋ ಬೈಕೋತಾ ಇದೆಯಾ? ಆ ಥರ ಎಲ್ಲ ಬೈಕೋಬಾರ್ದಮ್ಮ, ಒಳ್ಳೇದಾಗಲ್ಲ. ಹೋಗಿ ಹೋಗಿ ಇವಳಿಗೆ ಬುದ್ಧಿ ಮಾತು ಹೇಳ್ತಿದ್ರಲ್ಲ ಅತ್ತೆ, ಇವಳು ಬುದ್ಧಿ ಮಾತು ಕೇಳೋ ಸ್ಥಿತಿಲಿದ್ದಿದ್ರೆ ಇವಳಿಗೆ ಪರಿಸ್ಥಿತಿ ಬರ್ತಿತ್ತಾ? ಅಮ್ಮ, ಗಾಯದ ಮೇಲೆ ಬರೇ ಎಳೆಯೋ ಕೆಲಸ ಮಾಡಿಬಿಡ. ಮುತ್ಲಿ ಇಲ್ಲಿ ಹೊತ್ಕೊಂಡು ಉರಿತಾ ಇದೆ, ಸ್ವಲ್ಪ ಸುಮ್ಮನೆ ಇಡ್ತೀಯಾ? ಕೂಲ್ ದಿವ್ಯಾ ಕೂಲ್, ಬರೋದೆಲ್ಲ ಬರಲಿ, ಭಗವಂತನ ದಯೆ ಇರಲಿ, ವೈ ವರಿ? ಹ್ಞೂ ಹೌದಂತೆ, ಈ ಮನೆಯಿಂದ ತೊಲಗಿದ್ರೆ ಸಾಕು ಅಂತ ಬೇಡ್ಕೋತಾ ಇದ್ದೆ. ಇವಾಗ ನೋಡಿದ್ರೆ ಇಲ್ಲೇ ಬಂದು ಬಿದ್ದಿದ್ದೀನಿ. ಇದಕ್ಕೆ ನಿನ್ನ ಭಗವಂತನ ದಯೆ ಬೇರೆ. ಜಾನಕಿ, ಮೊನ್ನೆ ವಾಟ್ಸಪ್ಪಲ್ಲಿ ಒಂದು ಸಂದೇಶ ಬಂದಿತ್ತಲ್ಲ, ಚೆನ್ನಾಗಿತ್ತಲ್ವಾ? ಮನುಷ್ಯನ ಜೀವನ ಒಂದು ವೃತ್ತದಂತೆ, ಎಲ್ಲಿಂದ ಪ್ರಾರಂಭ ಮಾಡುತ್ತೇವೆಯೋ ಅಲ್ಲಿಗೆ ಬಂದು ನಿಲ್ಲುತ್ತದೆ. ಇದೇನೇ ಇಬ್ರು ಸ್ವಲ್ಪ ಸುಮ್ಮನೆ ಇಡ್ತೀರಾ? ಕೆಳಗೆ ಬಿದ್ರೆ ಆಳ್ಗೊಂದು ಕಲ್ಲಂತೆ. ಇಬ್ರು ಸೇರ್ಕೊಂಡು ಸರಿಯಾಗಿ ಜಾಡಿಸ್ತಾ ಇದ್ದೀರಾ. ಇವಾಗ ನಿಮ್ಮ ಟೈಮು, ನನ್ನ ಟೈಮು ಬರಲಿ, ಅವಾಗಿದೆ. ನೋಡಿದ್ರ ಅತ್ತೆ, ಒಳ್ಳೇದು ಕೇಳಿದ್ರೆ ಕೇಳೋದೇ ಇಲ್ಲ, ಹೇಳು ಎಲ್ಲದಕ್ಕೂ ಕೊಂಕು ಮಾತಾಡ್ತಾಳೆ. ನಮಗೆ ಉಪಾಯ ಇಲ್ಲ, ಮಗಳು ಅಂತ ಸಹಿಸ್ಕೊಂಡಿದ್ದೀವಿ. ಪಾಪ ಬಾಲ, ಈ ಬಾಯಿ ಬಡ್ಕಿನ ಅದು ಹೇಗೆ ಸಹಿಸ್ಕೊಂಡಿದ್ದಾನೋ. ಅದು ದಿವ್ಯನ ಮೇಲಿನ ಪ್ರೀತಿಯಿಂದ. ಮನುಷ್ಯ ಮೋಸ ಮಾಡಿರಬಹುದು, ಆದರೆ ಅವನು ಪ್ರೀತಿ ಸುಳ್ಳಲ್ಲ. ಅವನ್ ಸತ್ಯ ಹರಿಶ್ಚಂದ್ರ, ನಾನು ಮೋಸಗಾತಿ. ಇಷ್ಟೆಲ್ಲ ಆದ್ಮೇಲೆ ಅವನಿಗೆ ಸಪೋರ್ಟ್ ಮಾಡ್ತಿದ್ದೀರಲ್ಲ, ನಾಚಿಕೆ ಆಗಲ್ಲ? ಅಮ್ಮ, ನನಗೊಂದು ಡೌಟು.
ನಾನು ನಿಜವಾಗ್ಲೂ ನಿನ್ನ ಮಗಳೇನಾ? ಯಾಕಂದ್ರೆ ಯಾವಾಗ ನೋಡಿದ್ರೂ ಇನ್ನೊಬ್ಬರ ಬಗ್ಗೆನೆ ಯೋಚನೆ ಮಾಡ್ತಿದ್ಯಾ. ನನ್ನ ಬಗ್ಗೆ ಒಂದ್ಸಲನಾದರೂ ಯೋಚನೆ ಮಾಡಿದ್ದೀರಾ? ಛೇ, ಏನು ಹೇಳಿದ್ರು ಅರ್ಥನೇ ಆಗಲ್ವಲ್ಲ ಅತ್ತೆ ಅವಳಿಗೆ. ಇದೇನೋ ಹೇಳ್ತಾರಲ್ಲ, ನಾಯಿ ಬಾಲಕ್ಕೆ ದಬ್ಬೆ ಕಡಿದ್ರೆ ಸರಿ ಹೋಗುತ್ತಾ? ಹಂಗಾಗಿದೆ. ಯಾವ ಜನ್ಮದಲ್ಲಿ ನಾನು ಯಾರಿಗೇನು ಅನ್ಯಾಯ ಮಾಡಿದ್ನೇನೋ, ಈ ಜನ್ಮದಲ್ಲಿ ಇವಳು ಮಗಳಾಗಿ ಹುಟ್ಟಿದಾಳೆ. ಎಲ್ಲ ನನ್ನ ಹಣೆ ಬರ. ಒಂದು ಬಾರಿ ಸ್ಮರಣೆ ಸಾಲದೆ ಆನಂದ ತೀರ್ಥರ ಜಪ ಮಾಡ್ತಿದ್ಯಮ್ಮ, ಕೇಳಿಸ್ತಿಲ್ವಾ? ಏನು ಮಾಡ್ತಿದ್ರೆ ಏನು ಹೇಳು ಪಾಪ, ನಿನ್ನ ಪಾಲಿಗೆ ಆ ದೇವರು ಕಣ್ಣೇ ಬಿಡ್ತಿಲ್ಲ. ಹಳೆ ವಿಷಯನೇ ಹೊಸ ರೂಪದಲ್ಲಿ ಹೇಳೋಕೆ ಬಂದಿದ್ರೆ ನನ್ನ ಹತ್ರ ಪುರ್ಸತ್ತಿಲ್ಲ, ದಯವಿಟ್ಟು ಇಲ್ಲಿಂದ ಹೊರಡು. ಅಮ್ಮ, ನಾನು ಹಾಕೋ ಟ್ರೂತ್ ಬಾಂಬನ್ನು ನಿನಗೆ ಡೈಜೆಸ್ಟ್ ಮಾಡ್ಕೊಳಕ್ಕೆ ಆಗಲಿಲ್ಲ ಅಂದರೆ ಐ ಡೋಂಟ್ ಕೇರ್. ಆದರೆ ನನಗೆ ಈ ಮನೆ ಇಂಪಾರ್ಟೆಂಟ್. ನಿನಗೆ ಬೇಡ ಅಂದರೂ ನನಗೆ ಹೇಳಬೇಕನ್ಸಿದ್ದನ್ನು ನಾನು ಹೇಳೇ ಹೇಳ್ತೀನಿ. ಸರಿ ಕಣೆ, ಅದೇನು ಹೇಳಬೇಕು ಅಂತಿದೆಯಾ ಹೇಳು. ನೋಡದ್ಯಮ್ಮ, ನಮ್ಮ ಸತ್ಯನ್ ಡ್ರಾಮಾನ ರಿತು ರಾಕೇಶ್ನ ಲವ್ ಮಾಡೋ ಥರ ಮಾಡಿ, ಅವಳೇ ಎಂಗೇಜ್ಮೆಂಟಿಂದ ಓಡೋಗೋ ಥರ ಮಾಡಿ, ಕಡೆಗೆ ಅವಳೇ ರಿತುನು ವಾಪಸ್ ಮನೆಗೆ ಕರ್ಕೊಂಡು ಬರೋ ಥರ ಮಾಡಿದಾಳೆ. ಹ್ಞೂ, ಅದನ್ನು ನೀವೆಲ್ಲರೂ ನಂಬ್ಕೊಂಡ್ರಿ. ನಿನ್ನ ದೇವರು ನಿಜವಾಗ್ಲೂ ಇದ್ದಿದ್ರೆ ಹೀಗೆಲ್ಲ ಆಗಕ್ಕೆ ಆಗ್ತಿರ್ಲಿಲ್ಲ ಬಿಡು. ದೇವ್ರು ಇದ್ದಿದ್ದಕ್ಕೇನೆ ಕಣೆ ಬೆಟ್ಟದಾಗಿರುವಂಥ ಸಮಸ್ಯೆನ ಮಂಜಿನ ಹಾಗೆ ಕರಗಿಸ್ದ. ಆದರೆ ಆ ಬೆಟ್ಟ ಇಸ್ ಕ್ರಿಯೇಟೆಡ್ ಬೈ ದ ಗ್ರೇಟ್ ಸತ್ಯ. ನೋಡಿದ್ಯಲ್ಲ ನೀನೇ, ಏನೇನೋ ಡ್ರಾಮಾ ಮಾಡಿ ಆಗಬೇಕಾದಿದ್ದ ಎಂಗೇಜ್ಮೆಂಟನ್ನ ನಿಲ್ಲಿಸೇ ಬಿಟ್ಲು. ನಾಳೆ ಅದೇ ಹುಡುಗನ ಜೊತೆ ನಮ್ಮ ರಿತು ಮದುವೆ ಮಾಡ್ತಾಳೆ. ಆವಾಗ ನಿನಗೆ ನಾನು ಹೇಳ್ತಿರೋದ್ರ ಬೆಲೆ ಗೊತ್ತಾಗೋದು. ನೋಡು ಕೀರ್ತನ, ನನಗೂ ಸತ್ತಂಗೆ ಆಗಲ್ಲ, ಓಕೆ. ಆದರೆ ಸತ್ಯ ಯಾವತ್ತೂ ನಮ್ಮ ಕೋಟೆ ಮನೆ ಮರ್ಯಾದೆನ ಹರಾಜು ಹಾಕಕ್ಕೆ ಬಿಡಲ್ಲ. ಇಷ್ಟೆಲ್ಲ ಆದ್ಮೇಲೂ ನೀನು ಈ ಮಾತಂತಿದ್ಯಾಮ್ಮ, ಅವಳಿನ್ನದು ಯಾವ ಲೆವೆಲ್ಗೆ ನಿಮಗೆಲ್ಲ ಬ್ರೈನ್ ವಾಶ್ ಮಾಡಿರಬೇಕು? ಹಾ, ವಾವ್, ಅಂತೂ ಅವಳ ಪ್ಲ್ಯಾನ್ ವರ್ಕೌಟ್ ಆಗ್ತಾ ಇದೆ. ಒಂದು ವೇಳೆ ನೀನು ಅನ್ಕೊಂಡಿದ್ದು ಸುಳ್ಳಾಗಿದ್ರೆ? ಚಾನ್ಸೇ ಇಲ್ಲ ಅಮ್ಮ. ನೋಡ್ತಾರೆ, ಸತ್ಯ ನಮಗೆ ಯಾರಿಗೂ ಗೊತ್ತಿಲ್ಲದಂಗೆ ರಿತುನ ರಾಕೇಶ್ ಕೊಟ್ಟು ಮದುವೆ ಮಾಡಿಸ್ತಾಳೆ. ಒಂದು ವೇಳೆ ಮಾಡಲಿಲ್ಲ ಅಂದರೆ ಸಾಯೋ ತನಕ ನಾನು ಈ ಮನೆಯಲ್ಲಿ ಕೆಲ್ಸದೊಳಾಗಿ ಬದುಕಿರ್ತೀನಿ. ಚಾಲೆಂಜ್ ಅಮ್ಮ. ಅಮ್ಮ, ನಾನು ಈಗ ಬಿಟ್ಟಿರೋ ಹುಳ ನಿನ್ನ ತಲೆಯಲ್ಲಿ ಕೊರಿತಾ ಇರಬೇಕು. ಆ ಸತ್ಯ ಯಾವತ್ತೂ ಸರಿ ಹೋಗೋದಿಲ್ಲ ಅಂತ ನಿನಗೆ ಅನ್ನಿಸ್ತಾನೆ ಇರಬೇಕು. ಹಾಗೆ ನೋಡ್ಕೊಳ್ಳೋ ರೆಸ್ಪಾನ್ಸಿಬಿಲಿಟಿ ನಂದು. ಸತ್ಯ, ಈಗ ಈ ಗೇಮ್ಗೊಂದು ಸ್ಪೀಡ್ ಬಂದಿದೆ. ಈ ಸ್ಪೀಡಲ್ಲಿ ಆಕ್ಸಿಡೆಂಟ್ ಆಗೋದು ಪಕ್ಕ. ಅದು ನಮ್ಮ ದಿವ್ಯ ಅಲ್ವಾ? ಗಂಡನೇ ಕಾಣಿಸ್ತಾ ಇಲ್ಲ. ಗಂಡನ ಬಿಟ್ಟು ಬಂದಿರ್ಬೋದು. ಅಯ್ಯೋ, ಗಾಟಿ ಹೆಂಗಸು ಬಂದಿದ್ರು ಬಂದಿರ್ಬೋದು. ಬನ್ನಿ ಕೇಳ್ಕೊಂಬರೋಣ. ಥೂ, ಈ ಕಡೆನೇ ಬರ್ತಿದ್ದಾರೆ. ಮತ್ತೇನೇನು ಪ್ರಶ್ನೆ ಕೇಳಿ ಸಾಯಿಸ್ತಾರೋ. ದಿವ್ಯ, ಹೇಗಿದೆಯಾ? ತುಂಬ ದಿನ ಆಯ್ತು ಈ ಕಡೆ ಬಂದು. ಹಾಂ, ಚೆನ್ನಾಗಿದ್ದೀನಿ.
ನಿಮ್ಮ ಯಜಮಾನ್ರು ಬರ್ಲಿಲ್ವಾ? ಇಲ್ಲ. ಪಾಪ, ಏನ್ ಕೆಲಸ ಇತ್ತು ಏನೋ. ಹ್ಞೂ ಅಂತೀಯ ಹೌದು ಅಂತೀಯ, ಹುಷಾರಾಗಿದ್ಯಾ ತಾನೇ? ಹ್ಞೂ ಹುಷಾರಾಗಿದ್ದೀನಿ. ನಿನಗೇನು ಬಿಡು, ಹುಷಾರಾಗೇ ಇರ್ತೀಯ. ಶ್ರೀಮಂತ ಗಂಡ, ಕಾರು, ಬಂಗ್ಲೆ, ವೈಭವನ ಅನುಭವಿಸ್ತಲೇ ಇರ್ತೀಯ. ನಾವುಗಳಾದ್ರೆ ಇದೇ ಏರಿಯಾದಲ್ಲಿ ಗಂಡ ಮಕ್ಕಳು ಅಂತ ಕೊರೈತಲೇ ಇರ್ತೀವಿ. ಇವ್ರುಗಳು ನಾನು ಹೇಳಿರೋ ಸುಳ್ಳನ್ನೇ ನಂಬಿದ್ದಾರೆ. ಇವಾಗೇನಾದರೂ ನಾನು ಮೋಸ ಹೋಗಿದ್ದೀನಿ ಅಂತ ಗೊತ್ತಾದರೆ ನನ್ನನ್ನು ಇಲ್ಲೇ ಉರಿದು ಮುಗ್ಬಿಡ್ತಾರೆ. ಇಲ್ಲ, ನಾನು ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಅದೇ ಸ್ಟೇಟಸ್ನ ಮೇಂಟೈನ್ ಮಾಡಬೇಕು. ಅವ್ರು ಏನು ಅಂದ್ಕೊಂಡಿದ್ದಾರೋ ಅದನ್ನೇ ನಿಜ ಅಂತ ನಂಬಿಸ್ಬೇಕು. ನಿನ್ನ ಗಂಡ ತುಂಬ ಶ್ರೀಮಂತ, ನಮಗೂ ಸ್ವಲ್ಪ ಹೆಲ್ಪ್ ಮಾಡೋಕ್ಕೆ ಹೇಳು. ಏನು ಹೆಲ್ಪು? ನಮ್ಮನೇಲಿ ಮಕ್ಕಳನ್ನ ಓದಿಸೋದು ಕಷ್ಟ. ಸ್ಕೂಲವರು ಲಕ್ಷ ಫೀಸ್ ಕೇಳ್ತಾರೆ. ನಿನ್ನ ಗಂಡಿಂಗ್ ಹೇಳಿ ಏನಾರು ಸಹಾಯ ಮಾಡಿಸಿದೀವಿಯ? ಏನು ಯತ್ನ ಮಾಡ್ತಿದ್ದೀವಿಯ? ನಿಮ್ಮ ಯಜಮಾನ್ರಿಗೆ ಹೇಳಿ ಫೀಸ್ಗೆ ಅನುಕೂಲ ಮಾಡಿಸಿದೀವಿಯ? ಆಯ್ಕೊಂಡು ತಿನ್ನೋಳ ಹತ್ರ ಬೇಡ್ಕೊಂಡು ತಿನ್ನೋಳು ಕೇಳ್ದಂಗಿದೆ. ನನಗೆ ಇಲ್ಲಿ ಗತಿ ಇಲ್ಲ. ದೊಡ್ಡ ಮನ್ಸು ಮಾಡಿದೀವಿಯ? ಎಷ್ಟು ಫೀಸು? 1.5 ಲಕ್ಷ. ಏನೋ 1.5 ಲಕ್ಷನಾ? ಇದೆಲ್ಲ ಯಾ ಲೆಕ್ಕ ನಿನ್ಗೆ ಜುಜಿಬಿ? ಏನಾದ್ರೂ ಒಂದು ವ್ಯವಸ್ಥೆ ಮಾಡಮ್ಮ. ಶಾಫ್ ಕೋಟಿನೂ ಇಲ್ಲ, ಕೋತಿನೂ ಇಲ್ಲ, ನಾನೇ ಇಲ್ಲಿ ಬರ್ಬಾದಾಗಿದ್ದೀನಿ. ಇವ್ರುಗಳು ಜುಜ್ಬಿ ಅಂತೆಲ್ಲ ಮಾತಾಡ್ತಿದ್ದಾರೆ. ಇಡಿಯಟ್. ದಿವ್ಯ ಅಕ್ಕ, ಇದಕ್ಕಿದ್ದ ಹಾಗೆ 1.5 ಲಕ್ಷ ಕೇಳಿದ್ರೆ ಹೇಗೆ ಕೊಡೋದು? ನನ್ನ ಗಂಡ ಕೋಟ್ಯಾಧೀಶ್ವರನೇ, ಹಾಗಂತ ಹಾಗೆಲ್ಲ ದುಡ್ಡು ಕೊಡೋಕ್ಕಾಗಲ್ಲ. ದೊಡ್ಡ ದೊಡ್ಡ ಕಂಪ್ನಿಲಿ ಅದಕ್ಕೆ ಅದು ಪ್ರೊಸೀಜರ್ ಇರುತ್ತೆ. ನಿಮ್ಗಳಿಗೆ ಅರ್ಥ ಆಗಲ್ಲ. ಎಂತ ಹೇಳಿದ್ರೆ ಗಂಡ ಕೇಳದೆ ಇರ್ತಾನ? ಒಂದು ಮಾತು ಹೇಳು. ಹೇಳಿ ನೋಡ್ತೀನಿ. ಎಲ್ಲೋ ಏನೋ ಎಡವಟ್ಟಾಗಿದೆ. ನಮ್ಗೆ ಹಾಕ್ಬೇಕು ಬಾ. ನೋಡದ್ಯಾಮ, ನಮ್ಮ ಸತ್ಯನ್ ಡ್ರಾಮಾನ ರಿತು ರಾಕೇಶ್ನ ಲವ್ ಮಾಡೋ ಥರ ಮಾಡಿ, ಅವಳೇ ಎಂಗೇಜ್ಮೆಂಟಿಂದ ಓಡೋಗೋ ಥರ ಮಾಡಿ, ಕಡೆಗೆ ಅವಳೇ ರಿತುನು ವಾಪಸ್ ಮನೆಗೆ ಕರ್ಕೊಂಡು ಬರೋ ಥರ ಮಾಡಿದಾಳೆ. ಅದನ್ನು ನೀವೆಲ್ಲರೂ ನಂಬ್ಕೊಂಡ್ರಿ. ಚಾನ್ಸೇ ಇಲ್ಲ ಅಮ್ಮ. ನೋಡ್ತಾ ಇರು, ಸತ್ಯ ನಮಗೆ ಯಾರಿಗೂ ಗೊತ್ತಿಲ್ಲದಂಗೆ ರಿತುನ ರಾಕೇಶ್ ಕೊಟ್ಟು ಮದುವೆ ಮಾಡಿಸ್ತಾಳೆ. ಒಂದು ವೇಳೆ ಮಾಡಲಿಲ್ಲ ಅಂದರೆ ಸಾಯೋ ತನಕ ನಾನು ಈ ಮನೆಯಲ್ಲಿ ಕೆಲ್ಸದೊಳಾಗಿ ಬದುಕಿರ್ತೀನಿ. ಕೀರ್ತನ ಹೇಳಿದ ಹಾಗೆ ಸತ್ಯ ರಿತು ಮತ್ತು ಆ ಹುಡುಗನಿಗೆ ಮದುವೆ ಮಾಡಿಸೋ ಯೋಚನೆ ಏನಾದರೂ ಮಾಡ್ಕೊಂಡಿದ್ದಾಳ? ಇಲ್ಲ ಇಲ್ಲ, ಹಾಗೇನೂ ಇರಲ್ಲ. ಸತ್ಯ ನಾನು ಅಂದ್ಕೊಂಡಷ್ಟು ಕೆಟ್ಟ ಹುಡುಗಿ ಅಲ್ಲ. ಒಂದು ವೇಳೆ ಅವಳಿಗೆ ಮದುವೆ ಮಾಡಿಸ್ಲೇಬೇಕು ಅಂತ ಇದ್ದಿದ್ರೆ ರಿತುನ ವಾಪಸ್ ಮನೆಗೆ ಯಾಕೆ ಕರ್ಕೊಂಡು ಬರ್ತಾ ಇದ್ಲು? ಅಲ್ಲೇ ಮದುವೆ ಮಾಡಿಸಿ ಕರ್ಕೊಂಡು ಬರ್ಬೋದಾಗಿತ್ತಲ್ವಾ? ಆದರೆ ಅವಳು ಹಾಗೆ ಮಾಡಲಿಲ್ಲ. ಅಂದರೆ ಅವಳಿಗೆ ಮುಖ್ಯ ಆಗಿದ್ದು ನಮ್ಮ ಕೋಟೆ ಮನೆ ಗೌರವ. ಅಷ್ಟಕ್ಕೂ ಸತ್ಯ ಕೆಟ್ಟವಳಾಗಿದ್ದರೆ ನಮ್ಮ ಯಜಮಾನರು ಖಂಡಿತ ಅವಳಿಗೆ ಬೆಂಬಲ ಕೊಡ್ತಾ ಇರಲಿಲ್ಲ. ಈ ವಿಚಾರದಲ್ಲಿ ಅವ್ರ ಯೋಚನೆ ಯಾವತ್ತೂ ತಪ್ಪಾಗಿಲ್ಲ. ಆದರೂ ಯಾಕೆ ಯಾಕೆ ನನಗೂ ಅವಳಿಗೂ ಸರಿ ಹೋಗ್ತಾ ಇಲ್ಲ? ಆ ಹುಡುಗ ರಾಕೇಶ್ ಬಡವ ಇರಬಹುದು, ಆದರೆ ಗುಣದಲ್ಲಿ, ವಿದ್ಯೆಯಲ್ಲಿ, ವಿವೇಕದಲ್ಲಿ ಕಡಿಮೆ ಏನಿಲ್ಲ. ಒಂದು ವೇಳೆ ಕೆಟ್ಟ ಹುಡುಗ ಆಗಿದ್ದಿದ್ರೆ ರೀತಿ ತಗೊಂಡು ನಿರ್ಧಾರನ ಒಪ್ತಾ ಇದ್ದ, ವಾಪಸ್ ಮನೆಗೆ ಕಳಿಸ್ತಾನೂ ಇರಲಿಲ್ಲ. ಬಹುಶಃ ನಾನೇ ತಪ್ಪು ತಿಳ್ಕೊಂಡಿದ್ದೆ ಅನಿಸುತ್ತೆ. ಆ ಹುಡುಗ ನಂಬಿಕೆಗೆ ಅರ್ಹ ಅನ್ನಿಸ್ತಾ ಇದ್ದಾನೆ. ಕಿರಣ್ ಬೇಡಿ ಭಾರತದಲ್ಲಿ ಪೊಲೀಸ್ ಅಧಿಕಾರಿಯಾಗಿ ಹಾಗೂ ಸಾರ್ವಜನಿಕ ಸೇವಕರಾಗಿ ಪ್ರಸಿದ್ಧಿ ಪಡೆದವರಾಗಿದ್ದಾರೆ. ಕಿರಣ್ ಬೇಡಿ ಗಣ್ಯ ವ್ಯಕ್ತಿಗಳ ಭದ್ರತೆ, ಸಂಚಾರ ಸಮಸ್ಯೆಗಳ ನಿವಾರಣೆ,
ಮಾದಕ ವಸ್ತು ಚಟುವಟಿಕೆಗಳ ನಿಯಂತ್ರಣ ಮುಂತಾದ ಹಲವಾರು ರೀತಿಯ ಸವಾಲುಗಳನ್ನು ರಾಜಕೀಯ ಒತ್ತಡಗಳನ್ನು ಮೀರಿ ಸಮಾಜದ ಸುವ್ಯವಸ್ಥೆಯನ್ನು ಕಾಪಾಡಿ ದಕ್ಷ ಪೊಲೀಸ್ ಅಧಿಕಾರಿ ಎನ್ನಿಸಿಕೊಂಡಿದ್ದಾರೆ. ಹಾಯ್ ಸತ್ಯ, ಕಣ್ ಮುಚ್ಕೋ. ಯಾಕೆ ಕಣ್ ಮುಚ್ಕೋ? ಹೇಳ್ತೀನಿ. ಗುಡ್ ಗರ್ಲ್. ಇವಾಗ ಹಾಗೆ ಕೈ ಮುಂದೆ ಚಾಚು. ಏನ್ ಅಮುಲ್ ಬೇಬಿ ನಿಂದು? ಹೇಳ್ದಷ್ಟು ಮಾಡ್ಬೇಕು, ಸರ್ಪ್ರೈಸ್. ಒಂದ್ ಕೈ ಅಲ್ಲ ಸತ್ಯ, ಎರಡು ಕೈ. ಇವಾಗ ಕಣ್ಬಿಡು. ಪುಸ್ತಕ? ಹ್ಮ್. ಯಾರಿಗೆ? ಇನ್ಯಾರಿಗೆ? ದ ಒನ್ ಆ್ಯಂಡ್ ಓನ್ಲಿ ರೌಡಿ ಬೇಬಿ ಸತ್ಯನ್ಗೆ. ನನಗ? ಹ್ಮ್. ಯಾಕೆ? ನನಗೆ ಅರ್ಥ ಆಗಲಿಲ್ಲ. ತಗೋ ಈ ಫಾರ್ಮ್ ಫಿಲ್ಅಪ್ ಮಾಡು, ಎಲ್ಲ ಅರ್ಥ ಆಗುತ್ತೆ. ಆಮೇಲೆ ಹೋಗಿ ಅಡ್ಮಿಷನ್ ಮಾಡ್ಕೊಂಬರೋಣ. ಏನು ಹೇಳ್ತಿದ್ಯಾ ನೀನು? ಸ್ವಲ್ಪ ಬಿಡಿಸ್ ಹೇಳು. ನೀ ನನ್ನ ಕನ್ಫ್ಯೂಸ್ ಮಾಡ್ತಿದ್ಯಾ. ನಿನಗೆ ಓದಕ್ಕೆ ಆಸೆ ಇದೆ ತಾನೆ? ನೀನು ಓದಿದ್ರೆ ಕಿರಣ್ ಬೇಡಿ ತರ ಆಗ್ತಿದೆ ಅಂತ ಕನ್ಸು ಕಾಣ್ತಿದೆ ತಾನೆ? ಆ ಕನ್ಸ್ನ ನನ್ಸು ಮಾಡ್ಕೋ ಸತ್ಯ. ಕರೆಸ್ಪಾಂಡೆನ್ಸ್ ಅಲ್ಲಿ ಡಿಗ್ರಿ ಮಾಡು, ನಿನಗೆ ಎಷ್ಟು ಬೇಕೋ ಅಷ್ಟು ಓದು. ಅದ್ರ ಅಪ್ಲಿಕೇಶನ್ ಇದು. ಸತ್ಯ, ನಿನ್ ಜೊತೆ ನಾನಿದ್ದೀನಿ. ಓದ್ಬೇಕು ಅಂತ ಆಸೆ ಇತ್ತು ನಿಜ, ಆದ್ರೆ ಈಗ ಹೇಗೆ? ನೋಡು ಸತ್ಯ, ಕಲಿಯಕ್ಕೆ ವಯಸ್ಸಿಲ್ಲ. ಯಾವ ವಯಸ್ಸಲ್ಲಿ ಬೇಕಾದ್ರೂ ಕಲಿಬಹುದು, ಆದ್ರೆ ಕಲಿಯಕ್ಕೆ ಮನ್ಸಿರ್ಬೇಕು. ಆ ಮನ್ಸು ನಿನಗಿದೆ. ಇಲ್ಲ ಅಮುಲ್ ಬೇಬಿ, ನನ್ ಕೈಲಿ ಆಗಲ್ಲ, ನನಗೆ ಭಯ ಆಗತ್ತೆ. ಭಯಕ್ಕೆ ಭಯ ಬೀಳ್ಸವಳು ನೀನು. ನೀನೇ ಈಗಂದ್ರೆ ಹೇಗೆ ಸತ್ಯ? ನಿನ್ ಮನಸ್ಸಲ್ಲಿ ಓದಕ್ಕೆ ಎಷ್ಟು ಆಸೆ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಓದೋದ್ರ ಕಡೆ ಗಮನ ಕೊಡು. ಅದು ಹೇಗೆ ಅಮುಲ್ ಬೇಬಿ? ನನ್ನ ಮನಸ್ಸಲ್ಲಿ ಏನಿದೆ ಅಂತ ನಿನಗೆ ಹೇಗೆ ಗೊತ್ತಾಗತ್ತೆ? ಹೇಳಬೇಕಾ? ನಾನು ನಿನ್ನ ಮನಸ್ಸನ್ನು ಓದ್ತೀನಿ, ನೀನಿವಾಗ ಬುಕ್ಸ್ ಓದು. ಥ್ಯಾಂಕ್ ಯು, ಥ್ಯಾಂಕ್ ಯು ಅಮುಲ್ ಬೇಬಿ. ಹೆಂಡತಿಯಾದವಳು ಗಂಡನ ಬೆನ್ನಿಗೆ ನಿಲ್ಬೇಕು ಅಂತ ಹೇಳ್ತಾರೆ, ಆದ್ರೆ ನೀನ್ ಡಿಫ್ರೆಂಟ್, ನನಗೆ ಬೆಂಬಲ ಕೊಡ್ತಿದ್ಯಲ್ಲ. ಥ್ಯಾಂಕ್ ಯು. ನನಗೆ ನೀನು, ನಿನಗೆ ನಾನು ಸಪೋರ್ಟ್ ಮಾಡಿದೆ, ಇನ್ನೇನ್ ಕಂಡವ್ರಿಗೆ ಸಪೋರ್ಟ್ ಮಾಡೋಕ್ಕಾಗತ್ತೆ? ಇನ್ಮೇಲಿಂದ ನಿನ್ ಗುರಿ ಒಂದೇ, ಓದು ಓದು ಓದು, ಓನ್ಲಿ ಓದು. ಎಸ್ ಸರ್. ಓ,
ಇವಳು ಓದೋ ಸಂಭ್ರಮ ಬೇರೆ ಶುರು ಆಗಿದೆಯಾ? ಲೆಟ್ ಮೀ ಸಿ ಇದು ಎಲ್ಲಿ ತನಕ ಹೋಗುತ್ತೆ ಅಂತ. ನನಗೆ ಯಾವ ಮಸಾಲ ಯಾವಾಗ ಅರಿಬೇಕು ಅಂತ ಚೆನ್ನಾಗಿ ಗೊತ್ತು.